ಹುಡುಗನಲ್ಲಿ ನನ್ನಲ್ಲಿರೋ ಒಂದು ಕೆಟ್ಟ ಗುಣನೂ ಇರಬಾರದು. ನನ್ನಂತವನ ಕೈಯಲ್ಲಿ ಸಿಕ್ಕಾಕೊಂಡು ಅವರ ಅಮ್ಮ ಪಟ್ಟಿದ ಕಷ್ಟ ಭಾವನೆ ಪಡಬಾರದು. ಇದೊಂದು ಗುರಿ ಇದೆ, ಆಮೇಲೆ ಇನ್ನೊಂದು ಗುರಿನೂ ಇದೆ. ನನಗೆ ಗೊತ್ತು, ನನ್ನ ಹತ್ರ ಡೀಲ್ ಮಾಡ್ಕೊಂಡಿರೋ ದುಡ್ಡನ್ನ ತಗೊಳ್ಳೋದು. ಸೂಪರ್, ನೀನು ನನ್ನನ್ನು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿದ್ಯಾ ನೋಡು ನೀನು. ಸಣ್ಣ ಪುಟ್ಟದಾಗಿ ಅನುಭವಕ್ಕೆ ಬಂದಿತ್ತು ಅತ್ತೆ, ಆದ್ರೆ ಸಾಕ್ಷಿ ಇಲ್ಲದೆ ಏನು ಮಾತಾಡಬಾರದು ಅಂತ ಸುಮ್ಮನಿದ್ದೆ. ಆದ್ರೆ ಈಗ ಆ ಸಾಕ್ಷಿ ಸಿಕ್ತು, ನಿಮ್ ಮುಂದೆ ತಂದು ತೋರಿಸ್ತಾ ಇದ್ದೀನಿ. ಮನೆಯವ್ರಾಗೆ ಇತ್ಕೊಂಡು ಹೀಗೆಲ್ಲ ಮಾಡಬಾರ್ದಿತ್ತು. ಆಮೇಲೆ ಹೇಗಾದ್ರೂ ಮಾಡಿ ಅವ್ರ ಬಣ್ಣ ಬಯಲ್ ಮಾಡ್ಲೇಬೇಕು ಅಂತ ನಾವಿಬ್ರು ನಿರ್ಧಾರ ಮಾಡಿದ್ವಿ. ಒಂದ್ಸಲ ಬಾಬು ಅವ್ರನ್ನ ಹುಡುಕಕ್ಕೆ ಮಿಥುನ್ ಅವರು ಡಿಟೆಕ್ಟಿವ್ನ ಅಪಾಯಿಂಟ್ ಮಾಡಿದ್ರು. ನಮ್ಗೆ ಅದ್ ನೆನಪಾಗಿ ಈ ಕೇಸನ್ನು ಅವ್ರಿಗೆ ಕೊಟ್ವಿ. ಅವರು ಕಷ್ಟಪಟ್ಟು ನನ್ನ ಕಿಡ್ನಾಪ್ ಮಾಡಿದವರಲ್ಲಿ ಒಬ್ಬರನ್ನ ಹಿಡಿದ್ರು. ಹಿಡಿದು ಅವ್ರ ಹತ್ರ ಸತ್ಯ ಬಾಯಿ ಬಿಡಿಸಿದ್ದಾರೆ. ವಿಡಿಯೋ ನೋಡಿದ್ರಲ್ಲ ಆತ, ನನ್ನ ಕಿಡ್ನಾಪ್ ಮಾಡಿದ್ರಲ್ಲಿ ಇವನು ಒಬ್ಬ. ಇವನ್ ಬಾಯಿ ಬಿಡಿಸ್ತಾ ಇರೋದು ಡಿಟೆಕ್ಟಿವ್ ವೈಭವ್. ದುರಾದೃಷ್ಟ ಏನಂದ್ರೆ, ಡಿಟೆಕ್ಟಿವ್ ಎವಿಡೆನ್ಸ್ನ ನಮ್ಮ ಕೈ ಕೊಡೋಷ್ಟರಲ್ಲಿ ನಾವು ಅವ್ರನ್ನ ಕಳ್ಕೊಂಡ್ಬಿಟ್ವಿ. ಈ ಕಡೆ ಸಾಕ್ಷಿನೂ ನಮ್ಮ ಕೈಗೆ ಸಿಗದೇ ಇರೋ ಥರ ಆಗೋಯ್ತು. ಸದ್ಯ ಆ ಸಾಕ್ಷಿ ಅಕ್ಕಂಗೆ ಸಿಕ್ಕಿದೆ, ಇಲ್ಲ ಅಂದಿದ್ದಿದ್ರೆ ನಮ್ಮ ಪ್ರಯತ್ನ ಎಲ್ಲ ವ್ಯರ್ಥ ಆಗ್ತಾ ಇತ್ತು. ಸುರಕ್ಷಾ, ಅದು ಹೇಗೆ ನಿನ್ನ ಕೈಗೆ ಸಿಕ್ತು? ಅಣ್ಣ, ಅದನ್ನು ನಾನು ಹೇಳ್ತೀನಿ. ಸುರಕ್ಷಾ ಕವಿತಾ ಮೇಲೆ ಒಂದು ಕಣ್ಣಿಟ್ಟಿದ್ದಂತೆ. ನೀನು ಆ ಸೆಲ್ವಾನ ಚೇಸ್ ಮಾಡ್ಕೊಂಡು ಹೋದೆಯಲ್ಲ, ಅವಾಗ ಇವಳು ಅಲ್ಲೇ ಇದ್ಲು. ಆಗ ಅವನು ಗಡಿಬಿಡಿನಲ್ಲಿ ಆ ಎನ್ವಲಪ್ ಕವರ್ನ ಬಿಡಿಸ್ಕೊಂಡು ಹೋಗ್ಬಿಟ್ಟ, ಅದು ಸುರಕ್ಷಾ ಸಿಕ್ತು. ಯಮ, ಸೆಲ್ವಾ, ಕವಿತಾ, ಯದುವೀರ್ ಯಾರು ಇವರೆಲ್ಲ ನಂಗೇನು ಅರ್ಥ ಆಗ್ತಾ ಇಲ್ಲ. ಅಮ್ಮ, ನೀ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ.